ಅಲ್ಲ, ನಾನು ಬೆಳಗ್ಗೆನೆ ಇವತ್ತು 7 ಗಂಟೆಗೆ ಅಲ್ಲಿಗೆ ಹೋಗಿ ನೋಡ್ಕೊಂಡು ಬಂದೆ. ಅದು ಡ್ಯಾಮ್ ಸಂಬಂಧಪಟ್ಟಿದ್ದಲ್ಲ, ಇದು ಏನು ಗಾರ್ಡನ್ ಒಳಗಡೆ ವಾಕಿಂಗ್ ಪಾತ್ ಏರಿಯಾದಲ್ಲಿ ಒಂದು 10-12 ಕಲ್ಲು ಕುಸ್ತಿದೆ. ಅದು ಡ್ಯಾಮ್ ಇದು ವಾಕಿಂಗ್ ಪಾತ್ ಏರಿಯಾದಲ್ಲಿ, ಅಂದರೆ ಪಾರ್ಕ್ನ ಪಾರ್ಕ್ ಹತ್ರ ಇಳಿವಾಗ ಅಲ್ಲಿ ಕುಸ್ತಿದೆ. ಅದು ಕುಸ್ತಿರ್ತಕ್ಕಂಥ ಜಾಗದಲ್ಲಿ ನಾವು ಪರಿಶೀಲನೆ ಮಾಡಿದಾಗ ಅದು ಮಣ್ಣಲ್ಲಿ ಕಟ್ಟಿರುವಂಥದ್ದು. ಸೊ ಅದನ್ನು ಇಮಿಡಿಯೇಟಾಗಿ ನಮ್ಮ ಅಧಿಕಾರಿಗಳು ಇವತ್ತೇ ಎಲ್ಲ ಅದನ್ನು ಸರಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಡ್ಯಾಮ್ಗೂ ಅದಕ್ಕೂ ಸಂಬಂಧವಿಲ್ಲ. ಸಿ, ಡ್ಯಾಮ್ ಏನೂ ಆಗಿಲ್ಲ ಇವರೇ, ಡ್ಯಾಮು ಸುಭದ್ರವಾಗಿದೆ. ಡ್ಯಾಮ್ ಬಗ್ಗೆ ಯಾರಿಗೂ ಅನುಮಾನ ಬೇಡ. ಈಗಾಗಲೇ ಸರ್ಕಾರ ಅದನ್ನು ಕ್ಲಾರಿಫೈ ಮಾಡಿದೆ, ಸುಭದ್ರವಾಗಿದೆ ಡ್ಯಾಮು ಅಂತ ಕ್ಲಾರಿಫೈ ಮಾಡಿದೆ. ಆಮೇಲೆ ಅನೇಕ ರಿಪೋರ್ಟ್ಸ್ ಕೂಡ ತಗೊಂಡಿದ್ದಾರೆ ಸರ್ಕಾರ. ನಾವು ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿದ್ದೀವಿ. ನಮ್ಮ ಕಟ್ಟೆ ಭದ್ರವಾಗಿದೆ, ಯಾವುದೇ ಆತಂಕ ಬೇಡ. ಇದಾಗಿರೋದು ಗಾರ್ಡನ್ ಒಳಗಡೆ ವಾಕಿಂಗ್ ಪಾತ್. ಡ್ಯಾಮ್ಗೂ ಅಲ್ಲಿಗೂ ಹೆಚ್ಚು ಕಮ್ಮಿ 16 ಮೀಟ್ರ್ ವ್ಯತ್ಯಾಸ ಇದೆ. ಹಾಗಾಗಿ ನಾನು ಸ್ಥಳ ಪರಿಶೀಲನೆ ಮಾಡ್ಕೊಂಡು ಬಂದೆ. ಆಮೇಲೆ ಇನ್ನೊಂದು ಏನಂದರೆ, ಅದರಲ್ಲಿ ಆ ಭಾಗದಲ್ಲಿ ಕಟ್ಟಿರೋದು ಗಾರೆಯಿಂದಾಗಲಿ ಇನ್ನೊಂದಾಗಲಿ ಅಲ್ಲ, ಕೆಮ್ಮಣ್ಣಲ್ಲಿ ಇದನ್ನು ಕೂರಿಸಿದ್ರು. ಅಲ್ಲಿ ಕೆಲಸ ನಡೀತಾ ಇದೆ ಮೇಲ್ಗಡೆ. ಆ ಒಂದು ಇದರಿಂದ ಅದು ಕುಸ್ದಂಗೆ ಆಗಿದೆ, ಒಂದು 12 ಕಲ್ಲು ಬಿದ್ದಿದೆ ಕೆಳಗಡೆ. ಅದನ್ನು ಇಮಿಡಿಯೇಟಾಗಿ ಇವತ್ತೇ ಸರಿ.